ಇಂದು ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ನನ್ನ ತತ್ವವೈರಿ ಭೀಮರಾಯನ ಶಿಷ್ಯ ಆ ಕ್ರಾಂತಿಯ ಭಾವಗಳನ್ನು ನನ್ನ ಗರಡಿಯಲ್ಲಿ ಬೆಳೆದ ಕರೋಡ ರಾಜರಿಂದ ಕಾಲು ಮುರಿಸಿ ಬಿಡಲಾರ ಈ ಹಠಯೋಗಿ. ಭೀಮರಾಯ್, ಇಂದು ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಗೆದ್ದೇ ಗೆಲ್ಲುತ್ತೇನೆಂದು ಹೋಗೋದು ನನ್ನ ಮೂರ್ಖತನ. ಬೇರೆ ಇಲ್ಲದ ಮರ ಅಲ್ಲ, ಹಲ್ಲು ಇಲ್ಲದ ಹಾವಲ್ಲ, ಧ್ವನಿ ಇಲ್ಲದ ರಾಜಕಾರಣಿ ಅಲ್ಲ, ಧೈರ್ಯ ಇಲ್ಲದ ಅಧಿಕಾರಿ ಅಲ್ಲ, ಜ್ಞಾನವಿಲ್ಲದ ನಿನ್ನಂತ ವೇಗಿ ರಾಜಕಾರಣಿಗಳಿಗೆ ಏನು ಗೊತ್ತೋ, ಅಜ್ಞಾನಿಗೇನು ಗೊತ್ತೋ, ಆ
ನನ್ನ ಪರಮ ಶಿಷ್ಯ ಕ್ರಾಂತಿಯ ಸಾಹಸ ಸೌರ್ಯ. ನನ್ನ ಗರುಡ ರಾಜನ ತಾಕತ್ತಿನ ಮುಂದೆ ಅವನು ಇನ್ನೂ ಹೊಸವೇ. ನನ್ನ ಗರಡಿಯಲ್ಲಿ ಬೆಳೆದ ಗರುಡ ರಾಜ ಹುಲಿ ಹಾಪಿಲ್ಲ. ಹುಲಿ ಗೌಡ ನನ್ನ ಗಡಿಯಲ್ಲಿ ಪಡೆದವನು ಪುಂಡ ಪ್ರಚಂಡ ಹುಲಿ. ನಿಮ್ಮಂತ ಬಂದ ಪುಂಡರಿಗೆ ಮೆಂದ ಹುಲಿ. 7 ಕೋಟಿ ಕರ್ನಾಟಕ ಜನತೆಯ ಪ್ರೀತಿಯ ಕಂದ ಆ ನನ್ನ ಪರಮ ಶಿಷ್ಯ ಕ್ರಾಂತಿ ಎನ್ನುವುದು ನೀನು ಹುಷಾರ. ಹುಷಾರೇ ಯಾರ ಮುಂದೆ ಬಹಳಸ್ತಿರೋ ಎಂಬುದು ಅರಿವು ಇರಲಿ. ಹೊತ್ತು ಮೈಕೆ ಹೊತ್ತು ನಾಯಿ ಮುಂದೆ. ಹೌದು, ಕರೆಕ್ಟ್ ಆನ್ಸರ್. ನಾನು ನನ್ನ ಮುಂದೆ ನಿಂತಿರೋ ಹೊತ್ತು ನಾಯಿ ಮುಂದೆ ಹೇಳ್ತಾನೋ ಚೆನ್ನಾಗಿ ಗೊತ್ತು, ಚೆನ್ನಾಗಿ ಅರಿವಿದೆ. ಅದನ್ನು ನೀನು ತಿಳ್ಕೋ. ಏಯ್, ಏನು ಶ್ರೀಮತಿಗೆ ದೊಡ್ಡ ಶಾಸಕ ಎಂದು ನಿನಗೆ ಮರ್ಯಾದೆ ಕೊಟ್ಟು ಮಾತನಾಡಿದರೆ ಹಾತು ಮೀರಿ ಮಾತನಾಡುತ್ತೇವೆ ಸ್ವಕ್ಕಿನ ಶಾಸಕ. ನಿನ್ನಲ್ಲಿ ಗಂಡಸ್ಥಾನ ಅನ್ನೋದೈತ. ನನಗೆ ನಿನಗೆ ಹಾಗೆ ಹೋಗಲಿ ಕಳೆದಾಗ ಆ ಹೊರಗೆ ತೋರಿಸಕ್ಕೆ ಗಂಡಸ್ಥಾನ. ಹಿಂದೆ ನಿನಗೊಮ್ಮೆ ಹೇಳ್ತೆ, ಮತ್ತೊಮ್ಮೆ ಅವಕಾಶ ಕೊಡುತ್ತೇನೆ ಕೇಳು. ಆ ಬೆಟ್ಟಪ್ಪನ ಬೆಂಡು ಕಟ್ಟಿ ಆ ಕ್ರಾಂತಿಯ ಬೆಂಬಲವಾಗಿ ನಿಲ್ಲದೆ ನನ್ನ ಜೊತೆ ಕೈ ಜೋಡಿಸು. ಮುಂಬರುವ ಚುನಾವಣೆಯಲ್ಲಿ ಈ ಭಾಗದ ಜಿಲ್ಲಾ ಪಂಚಾಯತಿ ಅಧ್ಯಕ್ಷನಾಗಿ ಮಾಡುತ್ತೇನೆ. ನಿನ್ನನ್ನು ಹೆಡಮೋಡಿ ಎತ್ತಿ ಮ್ಯಾಲಕ್ಕೆ ಒಗೆದು ಬೇಕಂತ ಕತ್ತೈತಿ. ರಾಜಕಾರಣ ಹೇಳಿ ರಾಜಕಾರಣ ಹೊತ್ತು ಸುಳ್ಳೆ ಮಗನೇ. ನೋಡು, ಬರೀ ಆಸೆ ಹೊಂದಿದ್ದರೆ ಸಾಲದು ಗೆಲ್ಲಲಿಕ್ಕೆ. ಗೆಲ್ಲಬೇಕಾದರೆ ಧೈರ್ಯ ಅನ್ನೋದಿರಬೇಕು, ಶ್ರಮ ಅನ್ನೋದಿರಬೇಕು, ತಾಕತ್ತು ಅನ್ನೋದಿರಬೇಕು. ಆ ಧೈರ್ಯ, ಆ ತಾಕತ್ತು, ಆ ದಮ್ಮ ನನ್ನ ಕ್ರಾಂತಿ ಗೂಳಿಯಲ್ಲಿ ನೆನಪಿಟ್ಟುಕೋ. ಗೂಳಿ ಆ ಗೂಳಿಯ ಕೊಂಬು ಮುರಿದು ಚಿತ್ತ ಮಾಡಿ ಒಗಸಲಿಲ್ಲ ಮಗನ. ನಾನು ರಾಜ್ಯ ಪ್ರಶಸ್ತಿ ವಿಜೇತ ಪೈಲ್ವಾನನೇ ಅಲ್ಲ. ಲೇಖರ್ ಸೌಕಾರ ಕರೆಕ್ಟ್. ಚೆನ್ನಾಗಿ ಮಾತನಾಡಿದೆ. ಇಂದು ನಿನ್ನ ಬಾಯಿಯಿಂದ ನನ್ನ ಮುಂದೆ ಸತ್ಯವಾದ ಮಾತನ್ನು. ನೀನಪ್ಪ ಕುಸ್ತಿ ಪೈಲಾನ ಅಲ್ಲ. ಹಣವನ್ನು ಹಣದ ಲಂಚವನ್ನು ಮುಂದೆ ಇಟ್ಟು ಬೆದರಿಸಿ ನಿನ್ನ ರಾಜಕೀಯ ತಾಕತ್ತಿನಿಂದ ನೀನೊಬ್ಬ ಘಟಾನುಘಟಿಗಳು ನಮ್ಮಂತ ಪೈಲಾರನ್ನು ಸೋಲಿಸಿ ಮೆರೆಯಕತ್ತಿಯಲ್ಲ. ನೀ ಎಂತ ಪೈಲ್ವಾನ, ನೀ ಎಂತ ಸೂರ ಅನ್ನೋದು ನನಗೆ ಗೊತ್ತೈತು. ಎಲ್ಲರನ್ನ ಹೇಳಿ ಸೂರ. ನೀನೆಷ್ಟೇ ಇದ್ದರು ಮಾಡಬಾರದು ಹೊಲಸು ಕೆಲಸಗಳನ್ನು ಮಾಡಿ ನಮ್ಮಂತ ರೈತ ಬಾಂಧವರ ತಲೆ ಕಾಲಿಗೆ ಬಿದ್ದು ಜನಪ್ರತಿನಿಧಿಯಾಗಿ ಕಾಟನ್ ಶರ್ಟ್ ಹಾಕಿ, ಬಿಳಿ ಪಂಜ ಹಾಕಿ, ಅಡಿಕೆಗೆ ಶಲ್ಯ ಹಾಕಿ ರಾಜಕೀಯ ಅಧಿಕಾರದಲ್ಲಿ ಮೆರೆಯಾಕತ್ತಿಯಲ್ಲ. ನಾಳೆ ನೀವು ಸತ್ತಾಗ ಕಟ್ಗಿ ಮ್ಯಾಗ ಹೆಣ ಇಟ್ಟು 3 ಸುತ್ತ ಹಾಕೋದು. ನೋಡು, ಬಂಗಾರ ತಾಕಳಗೊಂಡಿರಬಹುದು, ಕಳ್ಳಿ ತೋಟದಲ್ಲಿ ನೀರು ಕುಡಿದಿರಬಹುದು. ನಾಳೆ ನಿನ್ನ ಹೆಣ ಸುತ್ತ 3 ಸುತ್ತ ಹಾಕುವ ಮಣ್ಣಿನ ಬಿಂದಿಗೆ ಮಾತ್ರ ಬಂಗಾರ ಪಾತ್ರೆ ಎಲ್ಲ ಅಂತ ಚೆನ್ನಾಗಿ ನೋಡಿದ. ಶಾಲೆಯಲ್ಲಿ ಕಟ್ಟಿದರೆ ಶುಲ್ಕ, ಮದುವೆಯಲ್ಲಿ ಕೊಟ್ಟರೆ ದೇಣಿಗೆ, ದೇವರ ಹುಣ್ಣಿಗೆ ಹಾಕಿದರೆ ದೇಣಿಗೆ, ಅನಾಥ ಆಶ್ರಮಕ್ಕೆ ಕೊಟ್ಟರೆ ದಾನ, ನ್ಯಾಯಾಲಯದಲ್ಲಿ ಕಟ್ಟಿದರೆ ದಂಡ. ಇಂಥ ಸಂಪತ್ತನ್ನು ಧಿಕ್ಕರಿಸಿದ ಪೈಲ್ವಾನ್ ಭೀಮರಾಜ್ ಇಂದು ನಾನು ಬೆಂಗಳೂರಿಗೆ ಹೊರಟಿದ್ದೇನೆ. ನಾನು ಬೆಂಗಳೂರಿಗೆ ಲ್ಯಾಂಡ್ ಆಗೋದ್ರೊಳಗೆ ಆ ಕ್ರಾಂತಿ ಸೋತ ಸುದ್ದಿ ನನಗೆ ಗೊತ್ತಬೇಕು. ಇಲ್ಲವಾದರೆ ಗೊತ್ತಲ್ಲ ನನ್ನ ಕೈ ಚಳಕ.
ಪರಂಪರೆ ನಾಡು ಬೆಳಗಾವಿ ಜಿಲ್ಲೆಯ ರಾಮದುರ್ಗ ತಾಲೂಕಿನ ಚೆನ್ನಾಪುರ ಗ್ರಾಮದಲ್ಲಿ ಇಂದು ಮಾರುತೇಶ್ವರ ರಥೋತ್ಸವದ ನಿಮಿತ್ತವಾಗಿ ಏರ್ಪಡಿಸಿದ ರಾಜ್ಯ ಮಟ್ಟದ ಕುಸ್ತಿ ಕಣದಲ್ಲಿ ಜಂಗೀರ್ ಕುಸ್ತಿ ಪೈಲ್ವಾನ್ ಭೀಮರಾಯನ ಪರಮ ಶಿಷ್ಯ ನಮ್ಮೂರಿನ ಹುಲಿ ಕ್ರಾಂತಿಯ ಗಿರಿ ಕ್ರಾಂತಿಯ ಎಲ್ಲಾ ಎದುರಾಳಿ ಪೈಲ್ವಾನನ್ನು ಒಗೆದು ಪ್ರಥಮ ಬಹುಮಾನ ಪಡೆದ ನಮ್ಮೂರಿನ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸಿದರು. ಜೈ ಬಜರಂಗ್ ಬಲಿ. ಈ ಮಕ್ಳು ಎಲ್ಲಿ ಹೋಗಂಗಲ್ಲ ಬೈ ಬೈ ಮುಂದೆ ನೋಡ್ಕೊಂಡು ಗುರುದೇವ, ಈ ನಿನ್ನ ಶಿಷ್ಯನಿಗೆ ಆಶೀರ್ವಾದ ಮಾಡಿ ಗುರುದೇವ. ಎತ್ತೇಳು ಹುಲಿ ಎತ್ತೇಳು, ನೀನು ಸಾಧಾರಣ ಹುಲಿಯಲ್ಲ ನೋಡು. ಈ ಗುರುವಿನ ತಕ್ಕ ಪರಮ ಶಿಷ್ಯ ಶಿಷ್ಯನನ್ನು ಪಡೆದ ನನ್ನ ಜನ್ಮ ಸಾರ್ಥಕವಾಯಿತು. ನೋಡು, ಬರೀ ಗುರುವಿನ ಹೆಸರು ಮಾತ್ರವಲ್ಲ, ನೀನು ಈ ಹುಟ್ಟಿದ ಊರು ಊರು ಕೃಷ್ಣಾ ನದಿಯ ತೀರ ಗಿರಿಗಾಂವ್ ಗ್ರಾಮದ ಹೆಸರನ್ನ ಮಾನವಕ್ಕೆ ಸುತ್ತು ನೋಡಿ ಕಣ್ಣೆದ್ದು ನೋಡುವಂತೆ ಮಾಡಿದೆಯಲ್ಲ. ಹೌದು ಶಿಷ್ಯ, ಮೆಚ್ಚಬೇಕು ಈ ನಿನ್ನ ಶೂರ ಸಾಹಸವನ್ನು. ನೋಡು ಕ್ರಾಂತಿ, ನಾನು ಕೂಡ ಹಿಂದೊಂದು ದಿನ ಕುಸ್ತಿ ಕಣದಲ್ಲಿ ಗೆದ್ದು ಬಂದಾಗ ನನಗೆ ಗುರು ಈ ಬೆಳ್ಳಿ ಕಡಗವನ್ನು ತೊಡಿಸಿ ಕಳಿಸಿದ್ದಾನೆ. ಆದರೆ ಇಂದು ಈ ನಿನ್ನ ಗುರು ಶಿಷ್ಯನಿಗೆ ಬೆಳ್ಳಿ ಕಡಗವನ್ನು ದಾರಿ ಎರೆದುಕೊಳ್ತಿದ್ದೇನೆ. ನೋಡು ಕ್ರಾಂತಿ, ನಾನು ಕೊಟ್ಟಿರುವ ಈ ಬೆಳ್ಳಿ ಕಡಗ ನಿನ್ನ ಕೈಯಲ್ಲಿ ಚೋಪಣವಾಗಿರುವವರೆಗೂ ನಿನಗೆ ಜೀವನದಲ್ಲಿ ಸೋಲೆಂಬ ಅಕ್ಷರ ಸುಳಿಯುವುದಿಲ್ಲ. ನೋಡು ಕ್ರಾಂತಿ, ನಾನು ಕೊಟ್ಟುವುದು ಖಡ್ಗ ಅಂತ ತಿಳಿಯಬೇಡ. ನಿನ್ನ ಕೈಯಲ್ಲಿರುವುದು ನಿನ್ನ ಗುರುವಿನ ಆತ್ಮ ಅಂತ ತಿಳಿಯಬೇಕು. ಈ ಆತ್ಮವನ್ನ ಜೋಕಾಗಿ ಕಾಯ್ಕೊಂತ ಇರಬೇಕು. ಗುರುದೇವ, ನೀವು ನನ್ನ ಮಾವನಾದರೂ ನನಗೆ ಕುಸ್ತಿ ಕಲಿಸಿದ ಗುರು. ನೀವು ಕೊಟ್ಟ ಈ ಕಾಣಿಕೆ ಈ ನನ್ನ ದೇಹ ಮಣ್ಣಲ್ಲಿ ಮಣ್ಣಾಗಿ ಹೋಗುವವರೆಗೂ ಇದು ನನ್ನೊಂದಿಗೆ ಇರುತ್ತದೆ. ತಂದೆ ತಾಯಿಗಳ ಮಿಗಿಲಾದ ಅಂಚಿಗರ ಕೈ ತುತ್ತು ತಿಂದು ಬೆಳೆದ ಹುಲಿದು. ಅಷ್ಟೇ ಅಲ್ಲದೆ ಸುತ್ತಮುತ್ತಲ ರಾಜ್ಯವನ್ನು ಗಡಗಡ ಅಂತ ನಡಗಿಸಿದ ಭೀಮರಾಯನ ಗರಡೆಂದು ಬೆಳೆದ ಪೊಂಡ ಹುಲಿದು. ಎಸ್ತಾಳಿ ಯಾರೇ ಇರಲಿ, ನಿಮಿಷ ತಂದೆ ಈ ಚದುರಂಗ ಮಂಡಲ ಚದುರಂಗ ಈ ನಿರ್ದಿಷ್ಟವಾದ ನುಡಿಯಲ್ಲಿ ಕೇಳಿ ಈ ನನ್ನ ಗುರುವಿಗೆ ಆನಂದ ಸಾಗರವೇ ಒತ್ತೆ ಹರಿಯುತ್ತಾಯಿತು.
ಲಕ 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 ಲಕ. ಲೇ ಕ್ರಾಂತಿ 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 ನಾನೇ ಕತ್ತನೆಂದು ಕಲ್ಗೆಟ್ಟಿ ಮೀಸೆ ತಿರುಗಿಸಬರಲೇ ಕ್ರಾಂತಿ. ಮೀಸೆ ಹೊತ್ತವಲ್ಲ ಖಂಡಿಸಕ್ಕಾಗಲ್ಲ. ಯಾವುದೇ ಬಂದ್ರು ಈ ಅಂಬಿ ಆಗಕ್ಕಾಗಲ್ಲ. ಇಂದಲ್ಲ ನಾಳೆ ಈ ನಿನ್ನ ರುಂಡವನ್ನು ಕತ್ತರಿಸಿ ಈ ಭೂತಾಯಿ ಗ್ರಾಮದಲ್ಲಿ ಹೂ ತಾಕಲಿಲ್ಲ. ನನ್ನ ಹೆಸರು ಸುತ್ತು 7 ಸಂಸ್ಥಾನ, ಕೋಟಿ ಕೋಟಿ ಅಭಿಮಾನಿಗಳ ರಣ ತೀರ. ಯೌವನ ತುಂಬಿ ನಿಂತ ಕಣ್ಣಿಯರಿವ ಸೀತಾರ ಈ ರಾಜಿ ವೀರ ವೀರ ಪರಾಕ್ರಮ ಗಜ ನೋಡಿದರು ಎಲೆಬಿಲ್ಲದ ನಾಲಿಗೆ ಎಂದು ಬಾಯಿಗೆ ಬಂದಂತೆ ಮಾತನಾಡಿದರೆ ಮಗನೇ, ಈ ನಿನ್ನ ನಾಲಿಗೆಯನ್ನು ಕತ್ತರಿಸಿ ನಿನ್ನ ಕೈಯಲ್ಲಿ ಕೊಡುತ್ತೇನೆ. ಅದು ಎತ್ತರದಿಂದ ಮಾತಾಡಲೇ ಕೊಲ್ಲಿ. ಯಪ್ಪ ಸ್ಟಾರ್ಟಿಂಗ್ ಹಾಕ್ಕೊಡ್ರಿ ಕಡ್ತಲ್ಲ ಬರ್ತಲ್ಲ ಅಂತ ಹೊಡಿತ್ರಿ ಕೋಲಿ ಮಿನ್ಸ, ಹೊಡಿತ್ರಿ ಸಿಡಲ ತಂದೂರಿ ನನಗೆ ತೋರ್ಸು. ಏ ಕ್ರಾಂತಿ, ನನಗೆ ಎತ್ತರ ಗಂಟೆ ಬಾರಿಸುವೆಯ ಕತ್ತೆ ಕೆಲವು ನನ್ನ ಮಗನೇ. ನಿನ್ನ ಹಿಂದೆಯಲ್ಲಿ ಭೀಮ ಇದನೆಂದು ಆರಾಟಿ ಮಗನ ಮತ್ತು ನೋಡಿ ಹಾಡ್ತಿವೆ ನಿನ್ನ ಗುರಿನ ತಾರಿತ ಸಂಘದ ಸಂಘ ನನ್ನ ಎದುರಿಗೆ ನನ್ನ ಗುರುಗಳಿಗೆ ಅವಾಚ್ಯ ಶಬ್ದಗಳನ್ನು ಆಡುತ್ತದೆ. ಈಗ ಏಕನ ಹೊಗೆ ಬಿಡುವಲ್ಲಿ ಮುಕ್ತ ನನ್ನ ಮಗನೇ. ಕೆಲವಿಲ್ಲ ನಾಲಿಗೆ ಎಂದು ಅಡ್ಡ ತಿಟ್ಟೆ ಮಾತಾಡಿದ್ರೆ ಅಡ್ಡ ಬಿಡು ಕತ್ತಿ. ಏನು ಸೊಕ್ಕಿನ ಶ್ರೀಮಂತ, ಈ ನಿನ್ನ ಸೂರತನನ್ನು ತೋರಿಸಲು ಬಂದಿರಲಿಲ್ಲ. ಈ ನಿನ್ನ ಸೂರತನನ್ನು ತೋರಿಸಲು ಬಂದಂತೆ ಇದು ಕುಯಿತ ಭೂಮಿಯಲ್ಲ, ರಾಜಕೀಯ ರಣರಂಗವಲ್ಲ. ಇದು ಕೊಸ್ತಿ ಚುನಾಯಿತನವ ಮಾತ್ರ ನೆನಪಿರಲಿ. ನನಗೆ ಉಪದೇಶ ಮಾಡಲು ನೀನೇ ನನ್ನ ಗುರುನೂ ಅಲ್ಲ, ನಾನಿನ್ನ ಶಿಷ್ಯನೂ ಅಲ್ಲ. ಕಾಣಿಸಲು ಬೆಳೆಸಿದ ಈ ಹುಲಿಯನ್ನ ಮುಂದಿನ ವರ್ಷ ಇದೇ ಪುಸ್ತಕದಲ್ಲಿ ಮಣ್ಣು ಮುಟ್ಟಿ ಬೆಲೆ ಬಿಡಲಾರ ಏನು ಗೊತ್ತಿರ ಮಗನೇ. ಮುಂದಿನ ವರ್ಷ ಆದರೆ ಇಲ್ಲಿಂದ 7 ಜನ ತಿಳಿಸಿ ಬಂದರು, ಅದು ನಿನ್ನಿಂದ ಸಾಧ್ಯವಿಲ್ಲ. ಈ ನನ್ನ ಗುರುವಿನ ಕೃಪೆಯಿಂದ, ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ, ಈ ನನ್ನ ಬಾವುಗಳ ಬಲದಿಂದ ನಿನ್ನ ತಂತ್ರ ದೇಹದಲ್ಲಿರುವ ಎಲುಬುಗಳನ್ನು ಪುಡಿ ಪುಡಿ ಮಾಡದೆ ಹೋದರೆ ನನ್ನ ಹೆಸರು ಎಬ್ಬಿಸಿದ ಹುಲಿಯೇ ಬಾವುಲಿನೆಲ್ಲ ಈ ಕ್ರಾಂತಿ. ಲೇ ಸಕ್ಕಿನ ಗರುಡ, ನೀನು ತಿಳಿದುಕೊಂಡ ಹಾಗೆ ಈ ನನ್ನ ಶಿಷ್ಯ ಬರೀ ಹುಲಿ ಅಷ್ಟೇ ಅಲ್ಲೋ. ಇದು ಕೆರಳಿದರೆ ಕರ್ನಾಟಕದ ಜಾತಿಯ ಹುಲಿ, ಸಿಡಿದೆದ್ದಿದ್ದರೆ ಭಾರತದ ಬಹುತೂರ ಹುಲಿ. ರಸ್ತಿಗೆದ್ರ ಜಗತ್ತಿಗೆ ರಸ್ತಿಗೆದ್ದ ರೈತ ಹುಲಿಯನ್ನು ಮರೆಯಬೇಡ. ಬರ್ರಿ ನೋಡ ಮುಂದೆ ತೋರ್ಸುನು ಈ ಮಕ್ಕಳಿಗೆ ನಮ್ಮ ಪವಾರ್ ಏನು ಅಂತ. ರೊಟ್ಟಿಗೆ ರೈತ ಹುಲಿ ಮುಂದೆ ಏಕಲೇ ನಾನು ಮನಸ್ಸು ಮಾಡಿದರೆ ಹಿಂದೆ ತೋರಿಸುವೆ ಇವರಿಗೆ. ಹಾಗಲ್ಲ ನಡಿಬೋರ ನಡಿ.
ಮುಂದೆ ನನ್ನ ಮಗ ಉತ್ತರ ಕೊಡ್ತಾನೆ. ಪ್ರೀತಿ ಪ್ರೇಮ ಅಂತ ಮೇಲೆ ಪ್ರೀತಿ ಪ್ರೇಮ ಅಂತ ಮೋಸಗಳ ಬಂದೆ ರಂಗನಿಗೆ ಈ ನಾಟಕ ಉತ್ತರ ಕೊಡ್ತಾನೆ. ರಾಮಾಯಣದಲ್ಲಿ ರಾವಣ, ಮಹಾಭಾರತದಲ್ಲಿ ದುರ್ಯೋಧನ, ಈ ಕಲಿಯುಗದಲ್ಲಿ ಈ ಗೌಡ ಕನಸು ಕಾದವನೇ ಕನಸುಗಾರ, ಜನ ಕೇಳಿಸಿದವನೇ ಜನ ನಾಯಕ, ಹಣ ಕೇಳಿಸಿದವನೇ ಸಾವುಕಾರ. ಈ ಮೂರನ್ನು ತುಳಿದು ಬದುಕವನೇ ನಾನು. ಹಣೆ ಬರೆದರೆ ಇದ್ದರೆ ಅದು ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಸೋಕಿದವನು ತೊರಗಲೇಬೇಕು, ಏರಿದವನು ಏಲೇಬೇಕು, ನೆಲದವನು ಮಣ್ಣಾಗಲೇಬೇಕು, ತೆಕ್ಕಿದವನು ಬಕ್ಕಲೇಬೇಕು. ಬೆಂಕಿ ಅಂತ ಕೈ ಹಾಕಕ ಬಂದ್ರ ಸುಟ್ಟುಕೊಂಡ ಗೋಧಿ ಹಾಕಬೇಕ. ಹೋಲ್ಬಿಡು ಕ್ರಾಂತಿ, ಹೋಲ್ಬಿಡು ಆ ದುಷ್ಟರ ವಿಷಯ ಮಾರ್ಬಿಡು. ದೊಡ್ಡ ನೀನದ ಪುಸ್ತಕಗಳಲ್ಲಿ ಕೆಟ್ಟು ಕಡೆಯನ್ನು ಕಿತ್ತು ತಂದು ಬಂದಿರುವಿಲ್ಲ. ಮನೆಗೆ ಹೋಗಿ ಸಂತೋಷಿ ವಿಷಯವನ್ನು ಅನ್ನ ತೀರ ಜೊತೆ ಹಂಚಿಕೋ. ನಾನೀಗ ಗಾಡಿ ಮನೆಗೆ ಹೋಗಿ ಗಾಡಿಯ ಮನೆಯಲ್ಲಿ ಹುಡುಗರು ಸರಿಯಾಗಿ ತಾಲೀಮ್ ಮಾಡ್ತಾರಿಲ್ಲ ಅಂತ ನೋಡ್ಕೊಂಡು ಬರ್ತೀನಿ. ನಿಮ್ಮ ಇಷ್ಯ ಅಂತ ಕಲಿಗುಲ್ಲೇವ? ಗೆಲುವಿನ ಮನವನ್ನು ತಲೆಯ ಮೇಲೆ ಇರಲು ಬಿಡಬಾರದು. ಸೋಲಿನ ನೋವನ್ನು ಮನಸ್ಸಿನ ಆಳ ಕೀಳಿಸಬಾರದು ಎಂಬ ನನ್ನ ಅಣ್ಣನ ಅಮೃತವಾಣಿಯನ್ನು ನಾನೆಂದೂ ಮರೆಯಲಾರೆ. ಮುಡಿದ ಮಲ್ಲಿಗೆ ಪಟ್ಟ ಮಂದಹಾಸದಿಂದ ಮಗುಳಗೆ ಬೀರುವ ಈ ನನ್ನ ಮನದ ಅರಗಿನಿಯ ಮುಖ ಈ ಜನರ ಮಧ್ಯೆ ಚಂದ್ರನಂತೆ ಹೊಳೆಯುತ್ತಿತ್ತು. ಎಲ್ಲಿ ಮರೆಯಾದಳು ಈ ಚಲುವನ ಚಂದ್ರಮುಖಿ?
ನಿನ್ನನ್ನೇ ಹುಡ್ಕೋತಿದ್ದವು. ಕ್ರಾಂತಿ, ಇಂದು ಕುಸ್ತಿಯಲ್ಲಿ ಈ ನಿಮ್ಮ ಸಾಹಸವನ್ನು ಕಂಡು ನನಗೆ ಬಹಳ ಬಹಳ ಸಂತೋಷವಾಯಿತು. ಅದು ಅಲ್ಲದೆ ನಾನೇ ಶೂರಾದಿಶೂರನೆಂದು ಮೆರೆಯುತ್ತಿರುವ ಆ ಗರುಡ ರಾಜನ ಸೊಪ್ಪನ್ನು 1000 ಜನರ ಎದುರಿಗೆ ಮಣ್ಣು ಮುಟ್ಟಿಸಿದ ನನಗೆ ಪರಮಾನಂದವಾಯಿತು. ಪರಮಾನಂದಷ್ಟೇ ಕಾವೇರಿ, ನನಗೆ ಹಿಂಡು ಹಾಲು ಕುಡಿದಷ್ಟು ಸಂತೋಷವಾಗಿದೆ. ಮಳೆ ಬಂದರೆ ಮರದಡಿ ನಿಲ್ಲಬೇಡ, ಕಷ್ಟ ಬಂದರೆ ನೆಂಟರ ಮನೆಗೆ ಹೋಗಬೇಡ, ಸುಖ ಬಂದರೆ ನಂಬಿರುವ ದೇವರನ್ನು ಮರೆಯಬೇಡ ಎನ್ನುವ ಹಾಗೆ ಪ್ರಾಣಕ್ಕೆ ಪ್ರಾಣ ಕೊಡುವ ಗೆಳತಿ ನೀ ನನ್ನೊಂದಿಗೆ ಇರುವಾಗ ಈ ನಿನ್ನ ಕ್ರಾಂತಿಗೆ ಸೋಲೆಂಬ ಅವಸರವೇ ಇಲ್ಲ. ಅಳಿಸಲಾಗದ ಚಿತ್ರ ಪ್ರಕೃತಿ, ಕದಿಯಲಾಗದ ವಸ್ತು ಗುರು ಕಲಿಸಿದ ವ್ಯಕ್ತಿ, ಸೋಲಿಸಲಾಗದ ಬಂಧುವೇ ಕಾಪಾಡಿಕೊಂಡು ಬಂದ ತಂಡ. ಬಾಲ್ಯದಲ್ಲಿ ಕೂಡಿದ ನಮ್ಮಿಬ್ಬರ ಪ್ರೀತಿ ಅಮರವಾಗಿರಬೇಕೆಂದರೆ ಅಮರವಾಗಿರ್ಬೇಕಂದ್ರೆ ಈ ಸುಂದರವಾದ ಸಮಯದಲ್ಲಿ ನಾನು ನಿನಗೊಂದು ಕಾಣಿಕೆ ಕೊಡಬೇಕೆಂದಿರುವೆ. ಹೌದಾ? ಅದೇನು ತೋರಿಸಿ ನೋಡೋಣ. ಹಾಗಾದ್ರೆ ಕಣ್ಣು ಮುಚ್ಚಿಕೋ. ಹಾ ಕಾವೇರಿ, ಈಗ ಕಣ್ಣು ತೆರೆ. ಈ ಸಿಂಗಾರದ ಹೆಣ್ಣಿಗೆ ಇಟ್ಟಿರುವೆ ಬಂಗಾರದ ಮೂಗುತಿ. ಆಹಾ, ಇದೇನು ಕ್ರಾಂತಿ, ನನ್ನ ಜೀವನದಲ್ಲಿ ಮರೆಯಲಾರ್ದಂತ